ಅರುಣ್ ಹಾಗೂ ಸ್ನೇಹಿತರ ಶ್ರಮದಿಂದ ಸಿದ್ಧಗೊಂಡ ನಮ್ಮ ಗುಂಡ್ಲುಪೇಟೆ ಲೋಗೋ ಇಂದು ಲೋಕಾರ್ಪಣೆಗೊಂಡಿದೆ. ಅಪಾರ ಸಸ್ಯ ಸಂಪನ್ಮೂಲ ಹಾಗೂ ಪ್ರಾಣಿ ಸಂಕುಲವನ್ನು ಹೊಂದಿರುವ ಗಡಿನಾಡು ಗುಂಡ್ಲುಪೇಟೆ ತಾಲೂಕು ಇಂದು ತನ್ನದೇ ಆದ ಪ್ರತ್ಯೇಕ ಲೋಗೋ ಹೊಂದುವ ಮೂಲಕ ಗುಂಡ್ಲುಪೇಟೆಯ ಹಿರಿಮೆ ಹೆಚ್ಚಾಗಿದೆ. ಪ್ರಮುಖ ಪ್ರವಾಸಿ ತಾಣಗಳನ್ನು ಹೊಂದಿರುವ ಗುಂಡ್ಲುಪೇಟೆ ತಾಲೂಕಿಗೆ ತನ್ನದೇ ಆದ ವಿಶಿಷ್ಟ ಗುರುತು ಹೊಂದುವ ಅವಶ್ಯಕತೆ ಇತ್ತು. ಗುಂಡ್ಲುಪೇಟೆ ಪಟ್ಟಣದ ಅರುಣ್, ಸಂತೋಷ್, ಮೂರ್ತಿ, ರೋಹಿತ್ ಹಾಗೂ ಮಂಜುನಾಥ್ ಅವರನ್ನೊಳಗೊಂಡ ಯುವಕರ ತಂಡ ಕಠಿಣ ಪರಿಶ್ರಮದಿಂದ ರಚಿತವಾದ ಲೋಗೋ ಹಲವು ವಿಶೇಷತೆಗಳನ್ನು ಹೊಂದಿದೆ. ವೃತ್ತಾಕಾರದೊಳಗೆ ಬಂಡೀಪುರ ಕಾಡಿನ ರಾಜ ಎಂದೇ ಖ್ಯಾತಿ ಪಡೆದಿದ್ದ ಪ್ರಿನ್ಸ್ ಹುಲಿಯನ್ನ ಲೋಗೋ ಮಧ್ಯಭಾಗದಲ್ಲಿ ಬಳಕೆ ಮಾಡಿಕೊಳ್ಳಲಾಗಿದೆ ಹಾಗೂ ಲೋಗೋದ ಅಡಿಬರಹ ಹಾಗೂ ಮೇಲ್ಬರಹದಲ್ಲಿ ನಮ್ಮ ಗುಂಡ್ಲುಪೇಟೆ ಹುಲಿಗಳ ನಾಡು ಎಂದು ಬರೆಯಲಾಗಿದೆ. ಗುಂಡ್ಲುಪೇಟೆ ಶಾಸಕ ನಿರಂಜನ್ ಕುಮಾರ್, ಪುರಸಭೆ ಅಧ್ಯಕ್ಷ ಪಿ ಗಿರೇಶ್ ಹಾಗೂ ಬಂಡೀಪುರ ಹುಲಿ ಯೋಜನೆ ನಿರ್ದೇಶಕ ನಟೇಶ್ ಸೇರಿದಂತೆ ಇತರ ವಿವಿಧ ಇಲಾಖಾ ಅಧಿಕಾರಿಗಳು ಲೋಗೋ ಬಿಡುಗಡೆ ಮಾಡುವ ಮೂಲಕ ಗುಂಡ್ಲುಪೇಟೆ ಯುವಕರ ತಂಡಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಮಹದೇವ್ ಪ್ರಸಾದ್ ಯಡಹುಂಡಿ, ಟಿವಿ 8 ಕನ್ನಡ, ಗುಂಡ್ಲುಪೇಟೆ. ತೋರಿಸ್ಬೇಕೆಂದು ಸ್ಟಾರ್ಟ್ ಮಾಡಿದ್ವಿ. ಒಂದು 3 ವರ್ಷಗಳ ಹಿಂದೆ ನಮ್ಮ ಗುಂಡ್ಲುಪೇಟೆ ಎಂಬ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾವು ಎಲ್ಲ ಜನತೆಗೆ, ನನ್ನ ಸ್ನೇಹಿತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವು ಈಗ ಏನು ಲೋಗೋ ಮಾಡಿದ್ದೀವಿ ನಮ್ಮ ಗುಂಡ್ಲುಪೇಟೆ ಲೋಗೋನ, ದಯವಿಟ್ಟು ಯಾರೋ ಮಿಸ್ಯೂಸಾಗಿ ಯೂಸ್ ಮಾಡಬೇಡಿ. ದಯವಿಟ್ಟು ನಮ್ಮ ಪೇಜ್ನ ಲೈಕ್ ಮಾಡಿ, ಒಳ್ಳೆ ಥರ ವಿಷಯಗಳಾಕಿ, ನಮ್ಮ ಮಾಡಿರೋ ಲೋಗೋನ ನೀವು ಹಾಕಿ ಅದಕ್ಕೆ ಕೆಟ್ಟ ವಿಷಯಗಳನ್ನ ಹಾಕೋದು, ಬೇರೆ ಥರ ಒಂದು ಧಾರ್ಮಿಕವಾಗಿ ಒಂದು ಏನೋ ಒಂದು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಮ್ಮ ಪೇಜ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನೀವು ವಿಷಯಗಳಿದ್ದರೆ ಹೇಳಿ, ನಾವು ಅದನ್ನು ಹಾಕಿ ಜನಗಳಿಗೆ ತಿಳಿಸ್ತೀವಿ. ನಿಮ್ಮ ಕಡೆಯಿಂದ ನಮಗೆ ಸಹಾಯ ಆಗುತ್ತೆ. ದಯವಿಟ್ಟು ಯಾರೂ ಮಿಸ್ಬಿಹೇವ್ ಮಾಡಬೇಡಿ ಈ ಪೇಜ್ನ. ಮತ್ತು ಈ ನಮಗೆ ಈ ಲೋಗೋನ ಮೇಯ್ನಾಗಿ ಲಾಂಚ್ ಮಾಡೋಕ್ಕೆ ನಮಗೆ ಫುಲ್ಲು ಪ್ರಯತ್ನ ಸಹಾಯ ಮಾಡಿದ್ದು ನಮ್ಮ ಪ್ರಶಾಂತ್ ಅವರು. ಅವರೀಗ DC ಕಾರ್ ಚಾಲಕರಾಗಿದ್ದಾರೆ. ಅವರ ಸಹಾಯದಿಂದ ನಾವು ಈ ಲೋಗೋನ ಅವ್ರ ಕಡೆಯಿಂದ ಲಾಂಚ್ ಮಾಡೋಕ್ಕೆ ನಾವು ಮಾಡಿದ್ದೆವು.